ಹಲೋ ನಮಸ್ತೆ, ನನ್ನ ಹೆಸರು ಚಂದ್ರ ಕುಮಾರ್ JH. ನಾನು ರಾಮನಗರದಲ್ಲಿ ಇರೋದು. ಸೊ ಇವತ್ತು ನಾನು ಶ್ರೀ ಸಾಯಿ ಫರ್ನಿಚರ್ಸ್ಗೆ ನಾನು ಭೇಟಿ ಕೊಟ್ಟೆ. ಒಂದು ಸೋಫಾ ಪರ್ಚೇಸ್ ಮಾಡೋದ ಅಂತ ಸೋಫಾನು ಪರ್ಚೇಸ್ ಮಾಡಿದೆ. ಸೋಫಾ ಪರ್ಚೇಸ್ ಮಾಡಿದಾಗ ಒಂದು ಆಫರ್ ಕೊಟ್ಟಿದ್ದು, ಸ್ಪಿನ್ ಆಫರ್. ಸೊ ಆ ಸ್ಪಿನ್ ಆಫರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ನನಗೆ ಆಟೋಮೆಟಿಕ್ ವಾಷಿಂಗ್ ಮಿಷಿನು ಡ್ರಾ ಆಗಿದೆ, ಲಕ್ಕಿ ಡ್ರಾ ಆಗಿದೆ. ತುಂಬ ಖುಷಿ ಆಗ್ತಿದೆ. ನಾನು ಅಂದ್ಕೊಂಡಿರ್ಲಿಲ್ಲ, ಒಂಥರ ಗೌರಿ ಗಣೇಶ ಹಬ್ಬದ ಒಂದು ಸ್ಪೆಷಲ್ ಗಿಫ್ಟ್ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಒಂದು ಸಪೋರ್ಟ್ಗೆ ಮತ್ತು ಇದಕ್ಕೆಲ್ಲದಕ್ಕೆ ಕಾರಣ ರಮೇಶ್ ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ಅವರ ಒಂದು ಸಜೆಷನಿಂದ ನಾನು ಪರ್ಚೇಸ್ ಮಾಡ್ಕೊಂಡಿದ್ದು ಸೋಫಾ ಪರ್ಚೇಸ್ ಮಾಡ್ಕೊಂಡು ತಕ್ಷಣವೇ ನನಗೆ ಈ ಥರ ಲಕ್ಕಿ ಡ್ರಾ ಆಗಿದೆ. ಸೊ ಅವರು ಕಸ್ಟಮರ್ಸು ಅಷ್ಟೇ, ಈ ಸಾಯಿ ಏನು ಕಸ್ಟಮರ್ಸ್ ಇದ್ದಾರೆ ಅವರೆಲ್ಲನೂ ಸಪೋರ್ಟ್ ಹಾಗೆ ಇದೆ. ಮತ್ತು ಕಮ್ಯುನಿಕೇಷನು ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರ ಸಪೋರ್ಟಿಂಗ್ ಹೀಗೇನೆ ಇರಲಿ. ಮತ್ತು ಈ ಥರ ಕೆಲವು ಆಫರ್ಸ್ಗಳು ನಮಗೆ ಕಸ್ಟಮರ್ಸ್ಗಳಿಗೆ ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಬರಬೇಕು. ಥ್ಯಾಂಕ್ ಯು.